ಪಾಂಡವಪುರದ ಕಾಂಗ್ರೆಸ್ ಕಚೇರಿಯಲ್ಲಿ ಕಾಂಗ್ರೆಸ್ ಘಟಕದ ಪದಾಧಿಕಾರಿಗಳಿಂದ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಮಂಡ್ಯ ಲೋಕಸಭಾ ಚುನಾವಣೆಯ ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಕಾಂಗ್ರೆಸ್ ಪಾಂಡವಪುರ ತಾಲೂಕು ರೈತ ಮತ್ತು ಕೃಷಿಕ ಕಾರ್ಮಿಕ ಘಟಕದ ಉಪಾಧ್ಯಕ್ಷರಾದಂಥ ಎಚ್ ಎನ್ ದಯಾನಂದ್ ಮಾತನಾಡಿ, ಈಗಿರುವ ಮೈತ್ರಿ ಅಭ್ಯರ್ಥಿ ಒರಗಿನ ಜಿಲ್ಲೆಯವರಾಗಿದ್ದು ಮಂಡ್ಯ ರಾಜಕೀಯದಲ್ಲಿ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಇತಿಹಾಸ ಇರುವ ನಾಯಕರನ್ನ ಕೊಟ್ಟಿದೆ. ಆದ್ದರಿಂದ ಮೈತ್ರಿ ಅಭ್ಯರ್ಥಿಯನ್ನು ನಾವು ವಿರೋಧಿಸುತ್ತೇವೆ. ನಮ್ಮ ಬೆಂಬಲ ನಮ್ಮ ಜಿಲ್ಲೆಯ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ರವರಿಗೆ ಎಂದು ತಿಳಿಸಿದರು. ಈ ಸಂದರ್ಭ ಟಿ ಎನ್ ರಾಮೇಗೌಡ, ಕೆ ಮಹೇಶ್ ಸೇರಿದಂತೆ ಪ್ರಮುಖರು ಹಾಜರಿದ್ದರು. ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗ್ತಿದ್ದಾನೆ. ಮೈತ್ರಿಕೂಟದ ಅಭ್ಯರ್ಥಿಯಾದಂಥ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಬೆಂಬಲಿಸಬೇಕು ಅಂತಕ್ಕಂಥ ಕರೆ ನೀಡುವುದನ್ನು ನಿಯುಕ್ತಾ ಕಾರಣ ಇಷ್ಟೇ. ಮಂಡ್ಯ ಜಿಲ್ಲೆಯಲ್ಲಿ ಈಗ ಆಲ್ರೆಡಿ ಕಾಂಗ್ರೆಸ್ಸು ತುಂಬ ದುಸ್ಥಿತಿನಲ್ಲಿ ಕಟ್ಟೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇತ್ತು, ಒಳ್ಳೆಯ ಅಭ್ಯರ್ಥಿ ಸಿಗ್ತಾ ಇತ್ತು. ಆ ಅಭ್ಯರ್ಥಿಗೆ ನಮ್ಮಲ್ಲಿ ಕಾಂಗ್ರೆಸ್ ಟಿಕೆಟನ್ನು ಕೊಟ್ಟಿದ್ರೆ ನಾವು ಖಂಡಿತವಾಗಿ ಗೆಲ್ಲೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇರ್ತಿತ್ತು. ಕಾಂಗ್ರೆಸ್ ಹೆಸರು ಬರ್ತಿತ್ತು ಜಿಲ್ಲೆಯಲ್ಲಿ. ಈಗ ಇರೋಂಥ ಅಭ್ಯರ್ಥಿ ಹೊರಗಿನವರು, ಜೊತೆಗೆ ಇಲ್ಲಿ ನಮ್ಮಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸಿಂದ ಸ್ಪರ್ಧಿಸೋದಕ್ಕೆ ಇಲ್ಲ ಜೆ ಡಿ ಎಸ್ ಇಂದ ಕೊಡೋಕೆ ಬೇಡ, ಮೈತ್ರಿಕೂಟದ ಅಭ್ಯರ್ಥಿ ಅಂತ ಅಂದ್ಬಿಟ್ಟು ಜೆ ಡಿ ಎಸ್ ಅಭ್ಯರ್ಥಿನಿಗೆ ಬೆಂಬಲಿಸಬೇಕು ಅಂತಂದ್ರೆ ಸಾಕಷ್ಟು ಜನ ಅಭ್ಯರ್ಥಿಗಳಿದ್ದರು. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಒಳ್ಳೊಳ್ಳೆ ರಾಜಕಾರಣಿಗಳನ್ನು ಕೊಡ್ತಕ್ಕಂಥ ಜಿಲ್ಲೆ. ನಮ್ಮಲ್ಲಿ ನಿತ್ಯ ಸಚಿವರಾದಂಥ ಕೆ ವಿ ಶಂಕರೇಗೌಡರು ತುಂಬ ಹೆಸರುವಾಸಿಯಾಗಿದ್ದರು, ಎಚ್ ಡಿ ಜಯರಾಮಣ್ಣವರು, ಜಿ ಮಾದೇಗೌಡರು, ಅಲ್ಲಿಂದ ಬಂದು ನಮ್ಮ ಬದ್ದೂರು ಎಸ್ ಎಂ ಕೃಷ್ಣ ಅವರು ರಾಷ್ಟ್ರ ರಾಜಕಾರಣದಲ್ಲಿ ಹೆಸರಿಸಿದಂಥವರು, ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ವಿದೇಶಾಂಗ ಸಚಿವರಾಗಿ ಒಳ್ಳೆಯ ಹೆಸರು ಇಂಥವನ್ನೆಲ್ಲ ಕೊಟ್ಟಿರೋಂಥ ಜಿಲ್ಲೆಯಲ್ಲಿ ನಮಗೆ ಅಭ್ಯರ್ಥಿಗಳ ಕೊರತೆ ಏನು ಇದಾಗಿದೆ ಅಂತ ಸತ್ಯ. ಇದನ್ನು ವಿರೋಧಿಸಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಅವರು, ಮತ್ತು ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ಮ ನರೇಂದ್ರ ಬಾಬು ಅವರು, ಮತ್ತು ನಾನು ಕಿಸಾನ್ ಸೆಲ್ ಉಪಾಧ್ಯಕ್ಷ ಸ್ಥಾನಕ್ಕೆ ಮತ್ತೆ ದಯಾನಂದ್ ಅಂತಕ್ಕಂಥದ್ದು ಜಿಲ್ಲಾ ಕಾರ್ಯದರ್ಶಿಗಳು ಯುವ ಕಾಂಗ್ರೆಸ್ಸು, ರಾಮು ಅವರು ಕಿಸಾನ್ ಸೆಲ್ ಸಂಘಟನಾ ಕಾರ್ಯದರ್ಶಿಗಳು, ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ಅಂತಕ್ಕಂಥ ನಾವೆಲ್ಲರೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಬೆಂಬಲಿಸಲು ಸಾಧ್ಯ ಇಲ್ಲ. ನಮ್ಮ ಬೆಂಬಲ ಏನೇ ಇದ್ರು ಪಕ್ಷೇತರ ಅಭ್ಯರ್ಥಿಯಾದಂಥ ಸುಮಲತಾ ಅವರನ್ನು ನಾವು ಬೆಂಬಲಿಸ್ತೀವಿ. ಅದಕ್ಕೋಸ್ಕರ ನಾವು ಪಕ್ಷದ ಎಲ್ಲ ಹುದ್ದೆಗಳಿಗೆ ನಾವು ರಾಜೀನಾಮೆಯನ್ನು ಕೊಟ್ಟು ಸುಮಲತಾ ಅವರನ್ನು ಬೆಂಬಲಿಸೋದಕ್ಕೋಸ್ಕರ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆ ಪತ್ರಿಕಾಗೋಷ್ಠಿಯಲ್ಲಿ ನಾವು ನಮ್ಮೆಲ್ಲ ರಾಜೀನಾಮೆಯನ್ನು ಕೊಡೋದಕ್ಕೆ ಅಂತಕ್ಕಂಥ ಆಲ್ರೆಡಿ ಇದು ಮಾಡಿದ್ದೀವಿ. ಪಕ್ಷದ ರಾಜೀನಾಮೆಯನ್ನು ಸಲ್ಲಿಸ್ತೀವಿ.